ನನಗೆ ಸ್ವಲ್ಪ ದಾರಿ ಬಿಡ್ತೀರಾ? ಎಸ್ ಮೇಡಮ್, ನಿಮಗೆ ದಾರಿ ಬೆಳಿಬೇಕೆಂದು ಅಡ್ಡೇಸಿ ನಿಂತಿದ್ದೇನೆ. ಜಾತಕ ಪಕ್ಷ ಅಂತೆ ಕಾಯ್ತಾ ನಿಂತಿದ್ದೇನೆ. ಆತುರದಿಂದ ಎಲ್ಲಿಗೆ ಹೊರಟಿದ್ದೀರಾ? ನಾನೆಲ್ಲಿಗಾದ್ರೂ ಹೊರಡ್ಲಿ, ಅದನ್ನು ಕೇಳಲಿಕ್ಕೆ ನೀನ್ ಯಾರು? ಅರ್ಜುನನಲ್ಲಿರಬೇಕಾದ ಕುಲ, ಭೀಮನಲ್ಲಿರಬೇಕಾದ ನೆಲ, ಶಕುನಿಯಲ್ಲಿರಬೇಕಾದ ಕುಲ, ಅರ್ಜುನಲ್ಲಿರಬೇಕಾದ ನೆಲ, ಇಂಥ ಕಲೆಯನ್ನು ನನ್ನ ಮೈಗಟ್ಟಿಕೊಂಡಿರುವ ನನಗ ಕಾಳಿಂಗ ಅಂತಾರೆ. ಅರ್ಥಾತ್ ಶಿಕಾರಿ ರಾಜ ಅಂತಾರೆ. ಓಹೋ, ಅರ್ಥವಾಯಿತು. ನಿಮ್ಮಂತವರ ಜೊತೆ ಮಾತನಾಡುವ ಅಗತ್ಯ ನನಗಿಲ್ಲ. ಮೊದಲು ದಾರಿ ಬಿಡಿ. ನಿಲ್ಲು ಸವಿತಾ, ನಿನಗೆ ದಾರಿ ಬಿಡಬೇಕೆಂದರೆ ನಿನ್ನ ಕೊರಳಲ್ಲಿರುವ ತಾಳಿ ಇಲ್ಲಂದರೆ ನನಗೆ ತುಂಬಾ ಯಾಕೋ ರೋದನೆ ಆಗ್ತದೆ. ಈ ನಿನ್ನ ಕಾಳಿಂಗನಿಗೆ ಮನಸ್ಸು ಮಾಡಿದರೆ 178 ಎಕರೆಗೆ ಜಮೀನ್ದಾರಾಗಿ ಬರ್ತಾನೆ. ಗಂಡನಾಗಿ ಒಪ್ಪಿಕೋ. ಮುಚ್ಚೋ ಬಾಯಿಯ ವಿವೇಕಿ. ಹಾದಿ ಹಿಡಿದು ಹೋಗೋ ಹೆಣ್ಣು ಮಕ್ಕಳಿಗೆ ಮದುವೆಯಾಗೆಂದು ಹೇಳುವ ನಿನ್ನ ನಾಲಿಗೆ ಸೀಳಿ ಹೋದಿತು ಎಚ್ಚರ. ಅದು ಈ ಕರಿ ಕಾಳಿಂಗನಿಗೆ. ಸವಿತಾ, ನೀನೆತ್ತಲದ ಹೆಣ್ಣು ಸವಿತಾ. ಸೀತಾ ಸಾವಿತ್ರಿ ಅಂತೆ ಎಂತ ಬಲವನನ್ನು ಹೋಗಿದ್ದಾಳೆ ಈ ನೆಲದಲ್ಲಿ. ಅಹಲ್ಯ ದೇವಿ ಅಂತಾಳೆ ಗಂಡನ ಶಾಪಕ್ಕೆ ತುತ್ತಾಗಿ ಬಿದ್ದಿದ್ದಾಳೆ. ನೆನಪಿಸಿಕೋ. ನೆನಪಿದೆಯೋ ಮೂರ್ಖ? ದೇವೇಂದ್ರನ ಬಾಯಾದ ಮೋಸಕ್ಕೆ ಮಾರು ಹೋದಳು ಆ ಅಹಲ್ಯಾದೇವಿ. ಅದೇ ಅವಳಿಗೆ ಮೋಸ ಮಾಡಿದ ಇಂದ್ರನ ಮೈತುಂಬ ಇವನಿ ಹುಟ್ಟಿದ್ದನ್ನ ನೀನು ನೆನಪಿಸಿಕೋ. ತುಂಡು ಬಟ್ಟೆ ಇಲ್ಲದ ನಿನ್ನನ್ನು ನಿಲ್ಲಿಸಿ, ನಿತ್ತಮ್ಮಗಳನ್ನು ಚಪ್ಪರಿಸಿ, ನಿನ್ನನ್ನು ಅಪ್ಪಿ ಮುಂದನಾಗಿ ಬರ್ತಾನೆ ನಿನ್ನ ಗಂಡ. ಅದೇ ಸೀತೆಯನ್ನ ಹೊತ್ತೊಯ್ದ ರಾವಣ ತನ್ನ 10 ತಲೆಯನ್ನೇ ಕಳೆದುಕೊಂಡ ಅವಳ ಗಂಡ ಶ್ರೀರಾಮ. ವಿದ್ಯಾರ್ಥಿ ಬಳ್ಳು ಬೆಳೆಬೇಡ ನನ್ನ ಮುಂದೆ. ಸವಿತಾ, ಮುಗಿಯಿತು ನಿನ್ನ ಶೀಲದ ಕತೆ. ಕಾಳಿಂಗ ಹಬಲಿಯಾಗಿ ಒಂಟಿ ಹೆಣ್ಣಿನ ಮೇಲೆ ಈ ಮೇಲೆ ಏರಿ ಬಂದ್ಯಾ ಮಗನೇ? ಏ ಬಲರಾಮ್, ನನ್ನ ಪ್ರೇಮದಲ್ಲಿ ಬಂದವನು ನೀನು. ಅವನಲ್ಲಿ ಪಾಂಚಾಲಿಗಾಗಿ ಆ ಕೌಶಲ ತೊಡಿ ಮಾಡಿದ ಆ ಭೀಮ, ಸೀತೆಗಾಗಿ 10 ತಲೆ ರಾಮನ ಚಂಡು ಕತ್ತರಿಸಿದ ಆ ಶ್ರೀರಾಮ, ಹಿಂದು ಈ ಸಾವಿತ್ರಿಗಾಗಿ ನಿನ್ನ ರುಂಡ ಕಡಲಕ್ಕೆ ಹೋರಾಡಿ ಬಂದಿದ್ದಾನೆ ಈ ಗಂಡಗಲಿ ಬಲಿರಾಮ. ಏ ಬಲರಾಮ್, ಕುಸ್ತಿಯಲ್ಲಿ ಕರೆಯನನ್ನು ಒಗೆದು ಗೆದ್ದ ಮಾತ್ರಕ್ಕೆ ಪೋಪಡಬೇಡ. ನಾನು ಸ್ಟೇಟ್ ರೌಡಿ ಕಾಳಿಂಗ. ನನ್ನ ತಂಟೆಗೆ ಬರಬೇಡ. ನನ್ನ ತಂಟೆಗೆ ಬರ್ದಿದ್ದೆ ಆದರೆ ನಿನ್ನ ಜೀವನ ಇಲ್ಲಿಯೇ ಮುಗುತ್ತದೆ. ಹುಷಾರ್ ಮಗನೇ. ಏ ಸ್ಟೇಟ್ ರೌಡಿ ಕಾಳಿಂಗ ಲಪ್ಪಂಗ, ನಾನು ಯಾರು ಗೊತ್ತಲೇ? ನಿಮ್ಮಂತ ತಿರುವಾಗ್ಲೇನು ಮಕ್ಕಳಿಗೆ ಸ್ಟೇಟ್ ರೌಡಿ 10 ನಿಮಿಷದಲ್ಲಿ ನಿನ್ನ ಸಾಯಿಸಿ ತಿನ್ನುವ ಭಕ್ಷ್ಯ ಕಲಿತೀನಿ. ನಾವು ಯಾರು ಗೊತ್ತ? ಈ ಕನ್ನಡ ಕಾರ್ತಿಗೆ ಸಮಯ ಕೇಳಿ ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿಬಿಡು. ಇರವಾದರೆ ಚಂದ್ರ ಮೂಡಿ ಬರುದ್ರೊಳಗಾಗಿ ನಿನ್ನನ್ನು ಜೀವಂತ ಮಣ್ಣಾಗಿ ಮುಚ್ಚಿ ಬಿಡ್ತೀನಿ ಮಗನ. ಹುಷಾರ್. ಕ್ಷಮೆ ಎಂಬ ಶಬ್ದ ನನ್ನ ಬಾಳಪುಟದಲ್ಲೇ ಬರ್ದಿಲ್ಲ.
ನೋಡ್ತೀನಿ ಕೊನೆಗೊಂದು ಕ್ಷಣ. ಇನ್ನು ಟೈಮ್ ಇದೆ. ಬರ್ತೀನಿ ಬಲರಾಮ್, ಬರ್ತೀನಿ. ಏಯ್! ಈ ಹೆಣ್ಣನ್ನು ನಿನ್ನ ಕೈಯಲ್ಲಿ ಕೊಟ್ಟು ಹೋಗಲಿಕ್ಕೆ ನಾನು ಹೇಳಿಕೊಳ್ಳಲು ಹುಟ್ಟಲಿಲ್ಲ. ರಣರಂಗೆ ಕೊಳ್ಳೆ ಕೊಟ್ಟು ಒಂದು ಸರ ಸಡ್ಡು ಬಾರಿಸಿ ನಿಂತರೆ ಇಡೀ ನಮ್ಮ ಕರ್ನಾಟಕ ನಡುಗುತ್ತದೆ. ನಾವು ಯಾರು ಗೊತ್ತಾ? ವೀರ ಕನ್ನಡಿಗರು, ತಾಯ ಮಕ್ಕಳು. ಆ ಒತ್ತ ಬಾವುಟ ಮುಟ್ಟಿದ್ರೆ ನಾವು ಬಿಡಲ್ಲ. ಇನ್ನು ಸ್ವಂತ ಹೆಣ್ಣಿನ ಮುಟ್ಟಿದ್ರೆ ಬಿಡ್ತೀವಿ. ಮುಟ್ಟಿದ್ರೆ ಕಟ್ಟಗಳನ್ನು ಕತ್ತರಿಸಿ ಹಾಕ್ತೀವಿ. ಮಗನ ಕನಸರಾಗಿ ಮುಂದಕ್ಕೆ ನೋಡೋಣ. ಲೇ ಬಲರಾಮ್, ಸಾಕು ನಿನ್ನ ಕನ್ನಡದ ನೋಡಿ. ಮುಂದೆ ವಿಚಾರಿಸ್ತೀನಿ ಮಗನ, ಮುಂದೆ ವಿಚಾರಿಸ್ತೀನಿ. ಹೋಗಲೇ ಹೋಗು. ಕಾಡಿನಲ್ಲಿ ನೂರಾರು ಹುಲಿ, ಈ ಮಾಚುಕನೂರಲ್ಲಿ ಒಂದೇ ಹುಲಿ, ಅದು ಈ ವಾಲ್ಮೀಕಿ ಹುಲಿ. ಸವಿತಾ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಕಾಪಾಡಿದ್ದೀರಾ. ನೀವೀಗ ನನ್ನ ಪಾಲಿನ ತೀವ್ರ ತಡ ಮಾಡದೆ ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕಾರ ಮಾಡಿಕೊಳ್ಳಿ. ನಿಮ್ಮ ಕಾಲಿಗೆ ಬೀಳ್ತೀನಿ. ಎದ್ದೇಳು ಸವಿತಾ, ಎದ್ದೇಳು. ಈ ಅಕಾಲ ಹತ್ತಿರ ಬರ್ತಾ ಇದೆ. ನೀನು ಯಾವುದಕ್ಕೂ ಭಯ ಪಡಬೇಡ. ನಿಮ್ಮಣ್ಣನಿಗೂ ನಮ್ಮಣ್ಣನಿಗೆ ಹೇಳಿ ಈ ಕಾರ್ಯವನ್ನು ಮಾಡಿಸುತ್ತೀನಿ. ಇದೇ ಸತಿ ಮನಸಾರ ಸ್ವೀಕರಿಸ್ತೀನಿ. ಈ ಸಂತೋಷಕ್ಕೆ ಹಾಡಿರೊಂದು ಗೀತೆಯನ್ನ. ಚಂದನ ಚಂದನದಿಂದ ಕೋರಿದ ಗುಬ್ಬಿಗೆ ಚಂದ ಘಮ ಘಮ ಹಿಡಿದರೆ ಸರಿಗಮ ಬೊಂಬೆ ನುಡಿದರೆ
ಚಂದನ ಚಂದನ ಚಂದನ